ಕುಮಾರಸ್ವಾಮಿ ವರ್ಸಸ್ ಸುಮಲತಾ ಅಂಬರೀಶ್ ಅವರ ನಡುವಿನ ವಾಕ್ಸಮರ ಯಾವ ಹಂತದವರೆಗೂ ಹೋಗಿತ್ತು ಅಂತ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ। ಅಂಬರೀಶ್ ಅವರ ಸ್ಮಾರಕದ ವಿಚಾರ, ಪಾರ್ಥಿವ ಶರೀರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೆಲ್ಲವೂ ಕೂಡ ಚರ್ಚೆಗೆ ಗ್ರಾಸವಾಗುವ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ವಿವಾದದ ಸ್ವರೂಪವನ್ನ ಪಡೆದುಕೊಳ್ಳತಾ ಇತ್ತು। ನಿನ್ನೆನೂ ಕೂಡ ಸುಮಲತಾ ಅಂಬರೀಶ್ ಅವರು ಮಾತನಾಡಿದ್ರು, ರಾಕ್ಲೈನ್ ವೆಂಕಟೇಶ್ ಮಾತನಾಡಿದ್ರು, ದೊಡ್ಡಣ್ಣ ಎಲ್ಲ ಕೂಡ ಮಾತನಾಡಿದ್ರು। ಅದಾದ ಮೇಲೆ ಏನೋ ಒಂದು ಕಡೆ ಕುಮಾರಸ್ವಾಮಿ ಅವರು ರಿಯಾಕ್ಷನ್ ಕೊಡ್ತಾರೆ ಅನ್ನುವಂತ ಎಕ್ಸ್‌ಪೆಕ್ಟೇಷನ್ ಇತ್ತು। ಯಾಕೆಂದ್ರೆ ಕುಮಾರಸ್ವಾಮಿ ಅವರು ಆಲ್ಮೋಸ್ಟ್ ಯಾರೇ ಮಾತಾಡಿದಾಗಲೂ ಕೂಡ ರಿಯಾಕ್ಷನ್ ಕೊಟ್ಬಿಡ್ತಾರೆ। ಬಟ್ ಏನೋ ಒಂದು ಕಡೆ ದೇವೇಗೌಡರ ಕಿವಿಮಾತು ಬಳಿಕ ಸೈಲೆಂಟ್ ಆದಂತೆ ಕಾಣಿಸ್ತಾ ಇದೆ। ಎಚ್ ಡಿ ಕುಮಾರಸ್ವಾಮಿ ಅವರು ಕಾರ್ಯಕರ್ತರಿಗೆ ಟ್ವೀಟ್ ಅನ್ನು ಮಾಡಿದ್ದಾರೆ। ಕುಮಾರಸ್ವಾಮಿ ಅವರು ನಾಡು ನುಡಿಗಾಗಿ ಹೋರಾಟವನ್ನ ಮಾಡೋಣ ಅಂತ ಟ್ವೀಟ್ ಮಾಡುವ ಮೂಲಕ ಏನೋ ಒಂದು ಕಡೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಸೈಲೆಂಟ್ ಆದಂತೆ ಕಾಣಿಸ್ತಾ ಇದೆ। ನಾಡು ನುಡಿ ಮುಖ್ಯ, ಉಳಿದ ವಿಷಯವನ್ನ ಉಪೇಕ್ಷಿಸೋಣ ಅಂತ ಅವರು ಟ್ವೀಟ್ ಅನ್ನು ಮಾಡಿರುವಂತದ್ದು। ಪ್ರಾದೇಶಿಕ ಪಕ್ಷವಾಗಿ ನಾವು ಮಾತನಾಡುವಂತಿದೆ, ಸಾಕಷ್ಟು ವಿಚಾರಗಳ ಬಗ್ಗೆ ಹೋರಾಟವನ್ನ ಮಾಡುವಂತಿದೆ, ಮಾತಾಡೋಣ ಅದರೆಲ್ಲದರ ಬಗ್ಗೆ ಹೋರಾಟವನ್ನು ಮಾಡೋಣ। ಪ್ರಾದೇಶಿಕ ಅಸ್ಮಿತೆ ಮುಖ್ಯವಾಗಿದೆ, ಆದರೆ ಅನಗತ್ಯ ಮಾತು ಅನಗತ್ಯವಷ್ಟೇ ಅಂತ ಹೇಳಿದ್ದಾರೆ। ಅಂದ್ರೆ ಈ ವಿಚಾರ ಸುಮ್ಮನೆ ಕೆದಕಿದಷ್ಟು ಅನಗತ್ಯ, ಸುಮ್ಮನೆ ವೇಸ್ಟ್, ಆಕ್ಚುಲಿ ನಾವು ಈ ವಿಚಾರದ ಬಗ್ಗೆ ಮಾತನಾಡ್ತಾ ಹೋದ್ರೆ ಅನ್ನೋದ್ರ ರೀತಿಯಲ್ಲಿ ಪರೋಕ್ಷವಾಗಿ ಬೇಡ ಸಾಕು ಅನ್ನುವ ರೀತಿಯಲ್ಲೇ ಅವರು ರಿಯಾಕ್ಷನ್ ಕೊಟ್ಟಂತೆ ಇದೆ ಟ್ವೀಟ್ ಮುಖಾಂತರ। ನಾವು ಸಿಡಿಯಬೇಕಾದಂತ ಪರಿಸ್ಥಿತಿ ಇದೆ, ಸಿಡಿಯೋಣ, ಅದು ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಕಾವೇರಿ ಯೋಜನೆಗಳಿಗೆ ತಡೆಯೊಡ್ತಾ ಇರುವಂತ ಅವರ ವಿರುದ್ಧ ಸಿಡಿಯೋಣ, ಇದು ನಮ್ಮ ಮೊದಲ ಆಯ್ಕೆ ಆಗಬೇಕು ಅಂತ ಟ್ವೀಟ್ ಅನ್ನ ಮಾಡಿದ್ದಾರೆ। ಕೋವಿಡ್ ಕಾಲದಲ್ಲಿ JDS ರಾಜಕೀಯ ಮಾಡಲಿಲ್ಲ, ಕರ್ನಾಟಕ ಕೇಂದ್ರಿತ ರಾಜಕಾರಣವನ್ನು ಮಾಡೋಣ, ನಮ್ಮ ಮೇಲಿನ ಆರೋಪಗಳನ್ನ ಜನರ ತೀರ್ಮಾನಕ್ಕೆ ಬಿಟ್ಬಿಡೋಣ, ಈ ವಿಚಾರವನ್ನ ಅಲ್ಲೇ ಕಾರ್ಯಕರ್ತರು ಜನರ ತೀರ್ಮಾನವನ್ನ ಮಾಡಲಿ ಅನ್ನುವ ರೀತಿಯಲ್ಲಿ ಕುಮಾರಸ್ವಾಮಿಯವರು ಟ್ವೀಟ್ ಅನ್ನು ಮಾಡಿದ್ದಾರೆ। ಇದೆಲ್ಲದರ ಬಗ್ಗೆನೂ ಕೂಡ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಟ್ಟುಕೊಳ್ಳೋಣ। ನಮ್ಮ ಪ್ರತಿನಿಧಿ ಕೃಷ್ಣ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ। ಕೃಷ್ಣ, ಆಕ್ಚುಲಿ ನಿನ್ನೆ ಸುಮಲತಾ ಅಂಬರೀಶ್ ಅವರು ರಾಕ್ಲೈನ್ ವೆಂಕಟೇಶ್ ಅವರು ಮಾತನಾಡಿದಂತ ಸಂದರ್ಭದಲ್ಲಿ ರಾಕ್ಲೈನ್ ವೆಂಕಟೇಶ್ ಅವರು ಅಂತೂ ಸಾಕಷ್ಟು ಆರೋಪಗಳನ್ನ ಕೂಡ ಮಾಡಿದ್ರು, ಎಲ್ಲೋ ಒಂದ್ ಕಡೆ ಆಲ್ಮೋಸ್ಟ್ ಯಾರಾದ್ರೂ ಮಾತನಾಡಿದಂತ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಬೇಗ ರಿಯಾಕ್ಷನ್ ಕೊಟ್ಬಿಡ್ತಾರೆ। ಬಟ್ ಈ ವಿವಾದದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಮನಹರಿಸೋದಾದ್ರೆ ಕುಮಾರಸ್ವಾಮಿ ಅವರು ಸೈಲೆಂಟ್ ಆದಂತೆ ಕಾಣಿಸ್ತಾ ಇದೆ, ಈ ವಿಚಾರವನ್ನ ಇಲ್ಲೇ ಬಿಟ್ಬಿಡೋಣ ಅನ್ನುವಂತ ನಿಲುವಿಗೆ ಬಂದಂತೆ ಕಾಣಿಸ್ತಾ ಇದೆ। ಹೌದು ಪೃಥ್ವಿರಾಜ್, ಯಾಕಂದ್ರೆ ಏನು ಈಗಾಗಲೇ ಅಕ್ರಮ ಗಣಿಗಾರಿಕೆ ವಿಚಾರದಲ್ಲಿ ಸಂಸದ ಸುಮಲತಾ ಅಂಬರೀಶ್ ಆಗಿರ್ಬೋದು ಮತ್ತೆ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ನಡುವೆ ಏನು ಕದನ ಏರ್ಪಟ್ಟಿದೆ, ಅದಕ್ಕೆ ಒಂದ್ ರೀತಿ ವಿರಾಮ ಹಾಕುವಂತ ಒಂದ್ ಕೆಲಸವನ್ನ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಈಗ ಟ್ವಿಟರ್ ನಲ್ಲಿ ಮಾಡಿದ್ದಾರೆ ಪ್ರಮುಖವಾಗಿ। ಈಗಾಗಲೇ ಒಂದ್ ಕಡೆ ಅವರು ಹೇಳ್ತು ಅಂತಂದ್ರೆ ನಾನು ಹೇಳ್ತು ಅಂತಂದ್ರೆ ಅದು ಪದೇ ಪದೇ ಮುಂದೆ ಜಾಸ್ತಿ ಆಗ್ತಾನೆ ಹೋಗುತ್ತೆ, ಹೀಗಾಗಿ ಇದಕ್ಕೆ ಈಗ ಸದ್ಯಕ್ಕಂತೂ ಕಡಿವಾಣ ಹಾಕ್ಬೇಕು, ಸ್ಟಾಪ್ ಮಾಡ್ಬೇಕು. ಮತ್ತೆ ಒಂದ್ ರೀತಿ ಸುಮಲತಾ ಅವ್ರಿಗೂ ಕೂಡ ಒಂದ್ ರೀತಿ ಟಾಂಗ್ ಅನ್ನ ಕೊಟ್ಟಿದ್ದಾರೆ ಪ್ರಮುಖವಾಗಿ ಏನಂತಂದ್ರೆ ರಾಜ್ಯದ ವಿಚಾರಗಳು ಸಾಕಷ್ಟಿದೆ, ಅದರಲ್ಲಿ ಪ್ರಮುಖವಾಗಿ ಅನುದಾನ ಆಗಿರ್ಬೋದು ಮತ್ತೆ ಬೇರೆ ಬೇರೆ ಭಾಷೆ ಆಗಿರ್ಬೋದು ಕನ್ನಡದ ಬಗ್ಗೆ ಆಗಿರ್ಬೋದು ಮತ್ತೆ ಎಲ್ಲಾ ವಿಚಾರಗಳ ಬಗ್ಗೆ ಕೂಡ ಸಾಕಷ್ಟು ಚರ್ಚೆ ಆಗ್ಬೇಕಾಗಿದೆ, ಹೀಗಾಗಿ ನಾವು ಅದ್ರ ಬಗ್ಗೆ ಗಮನವನ್ನ ಕೊಡ್ಬೇಕು. ಮತ್ತೆ ಪ್ರಮುಖವಾಗಿ ನನ್ ಮೇಲೆ ಏನು ಆರೋಪಗಳು ಬಂದಿವೆ ಆ ಎಲ್ಲಾ ಆರೋಪಗಳ ಬಗ್ಗೆ ಕೂಡ ಜನರ ತೀರ್ಮಾನಕ್ಕೆ ಬಿಡೋಣ ಮುಂದಿನ ದಿನಗಳಲ್ಲಿ, ಅಂದ್ರೆ ಚುನಾವಣೆ ಬರುತ್ತೆ ಅಂತ ಸಂದರ್ಭದಲ್ಲಿ ಜನರು ತೀರ್ಮಾನವನ್ನ ಮಾಡ್ತಾರೆ. ಆದ್ರೆ ಸದ್ಯಕ್ಕೆ ನಾವು ಈಗ ಚರ್ಚೆ ಮಾಡ್ಬೇಕಾದಂತ ವಿಚಾರ ಏನು ಅಂತಂದ್ರೆ ರಾಜ್ಯದ ವಿಚಾರ ಆಗಿರ್ಬೋದು ಮತ್ತೆ ಅಭಿವೃದ್ಧಿ ಕಾರ್ಯಗಳಾಗಿರ್ಬೋದು ಮತ್ತೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾತ್ರ ಚರ್ಚೆನ ಮಾಡ್ಬೇಕಾಗತ್ತೆ. ಹೀಗಾಗಿ ಸದ್ಯಕ್ಕೆ ಈಗ ಬಂದಿರತಕ್ಕಂತ ಏನು ಆರೋಪಗಳಿದೆ ಅದನ್ನ ಸದ್ಯಕ್ಕೆ ಬಿಟ್ಬಿಡೋಣ ಅನ್ನೋ ಮಾತನ್ನ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳೋದ್ರ ಮೂಲಕವಾಗಿ ಒಂದ್ ರೀತಿ ಇದಕ್ಕೆ ಒಂದು ವಿವಾದ ಏನಿದೆ ಅದಕ್ಕೆ ತೆರೆ ಎಳೆಯುವಂತ ಒಂದು ಕೆಲಸವನ್ನ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಮಾಡಿದ್ದಾರೆ. ಮತ್ತೊಂದ್ ಸಾರಿ ಸುಮಲತಾ ಅಂಬರೀಶ್ ಆಗಿರ್ಬೋದು ಮತ್ತೆ ರಾಕ್ಲೈನ್ ವೆಂಕಟೇಶ್ ಆಗಿರ್ಬೋದು ಯಾವುದೇ ಕಾರಣಕ್ಕೂ ಕೂಡ ತಮ್ಮ ವಿರೋಧವಾಗಿ ಮಾತನಾಡಬಾರದು ಅನ್ನೋ ಸಂದೇಶವನ್ನು ಕೂಡ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಟ್ವಿಟರ್ ನಲ್ಲಿ ಕೊಟ್ಟಿದ್ದಾರೆ. ಜೊತೆಗೆ ಏನಂತಂದ್ರೆ ಈ ಮೂಲಕವಾಗಿ ದೊಡ್ಡ ಮಟ್ಟದಲ್ಲಿ ಏನ್ ಕದನ ಏರ್ಪಟ್ಟಿದ್ದು ಇವರಿಬ್ಬರ ನಡುವೆ. ಕೃಷ್ಣ, ಈ ವಿವಾದ ಕೆದಕಿದಷ್ಟು ಕುಮಾರಸ್ವಾಮಿ ಅವರಿಗೆ ತಿರುಗುಬಾಣವಾಗಿ ಹೋಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಸಹಜವಾಗಿ ಕುಮಾರಸ್ವಾಮಿ ಅವರಿಗೆ ನೆಗೆಟಿವ್ ಆಗುತ್ತೆ. ಸೊ ಹೀಗಾಗಿನೇ ಇಲ್ಲಿಗೆ ಸೈಲೆಂಟ್ ಆಗ್ಬಿಟ್ರೆ ಎಲ್ಲೋ ಒಂದ್ ಕಡೆ ಅದಕ್ಕೊಂದು ಬ್ರೇಕ್ ಹಾಕ್ಬೋದು ಅನ್ನುವಂತ ಒಂದು ಸ್ಪಷ್ಟ ಸಂದೇಶ ಇದು. ಖಂಡಿತವಾಗ್ಲು ಪೃಥ್ವಿರಾಜ್, ಯಾಕಂದ್ರೆ ಹಿಂದೆ ನೀವು ನೋಡ್ಬೋದು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಸುಮ್ನೆ ಎಚ್ ಡಿ ರೇವಣ್ಣ ಅವರು ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಂತ ನಂತರವಾಗಿ ಅಲ್ಲಿ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು. ಪ್ರಮುಖವಾಗಿ ನಿಖಿಲ್ ಕುಮಾರಸ್ವಾಮಿಯನ್ನು ಅಭ್ಯರ್ಥಿ ಆಗಿದ್ರು, ಅಲ್ಲಿ ಅವ್ರ ಸೋಲಿಗೆ ಕೂಡ ಕಾರಣವಾಗಿತ್ತು. ಮತ್ತೆ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಪದೇ ಪದೇ ಹೇಳಿಕೆಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಮತ್ತೆ ಅವ್ರ ವಿರುದ್ಧವಾಗಿ ಅಲ್ಲಿ ಜನರು ತಿರುಗಿ ಬೀಳ್ತಾ ಇದ್ರ ಹೊರತು ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಅವರ ಪರವಾಗಿ ಯಾವುದೇ ಕಾರಣಕ್ಕೂ ಕೂಡ ಒಂದು ಅಲ್ಲೇ ವ್ಯಕ್ತವಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರವಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಸಾಕಷ್ಟು ವಿವಾದ ಆದಂತ ಸಂದರ್ಭದಲ್ಲಿ ಅವರು ಸೈಲೆಂಟ್ ಆಗಿದ್ರು. ಈಗಲೂ ಕೂಡ
ಮತ್ತೆ ಏನು ಸುಮಲತಾ ಅಂಬರೀಶ್ ಅವರ ವಿರುದ್ಧವಾಗಿ ಏನು ಇವರು ಮಾತಾಡ್ತಾ ಇದ್ದಾರೆ ಮತ್ತೆ ಮತ್ತೆ ಅದು ಮುಂದಿನ ದಿನಗಳಲ್ಲಿ ಮಾತಾಡ್ಕೋ ಹೋಯ್ತು ಅಂತಂದ್ರೆ ಎಲ್ಲೋ ಒಂದ್ ಕಡೆ ಜೆಡಿಎಸ್ ಪಕ್ಷಕ್ಕಾಗಿರಬಹುದು ಮತ್ತೆ ಮುಂದಿನ ದಿನಗಳಲ್ಲೂ ಪಕ್ಷಕ್ಕೂ ಅಂದ್ರೆ ತನ್ನ ವಿರುದ್ಧವಾಗಿ ಅಲ್ಲಿ ಸ್ವಲ್ಪ ವಿವಾದ ಅಂದ್ರೆ ವಿರೋಧ ವ್ಯಕ್ತವಾಗುವಂತ ಸಾಧ್ಯತೆ ಇದೆ ಮತ್ತೆ ಮುಂದಿನ ಚುನಾವಣೆಯಲ್ಲಿ ಕೂಡ ಸಾಕಷ್ಟು ವಿರೋಧ ವ್ಯಕ್ತವಾಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಈ ಒಂದು ನಿರ್ಧಾರವನ್ನ ಪ್ರಕಟ ಮಾಡಿದ್ದಾರೆ ಅನ್ನೋದು ಕೂಡ ಹೇಳಲಾಗ್ತಾ ಇದೆ ಪೃಥ್ವಿರಾಜ್. ಓಕೆ, ಥ್ಯಾಂಕ್ ಯು ಕೃಷ್ಣ, ನಿಮ್ಮೆಲ್ಲ ಡೀಟೇಲ್ಸ್ ಗಾಗಿ. ಎಸ್, ಗಮನಿಸ್ತಾ ಇದೀರಾ ಈ ವಿವಾದ ತಾರಕಕ್ಕೆ ಏರ್ತಿದ್ದ ಹಾಗೆ ಎಲ್ಲೋ ಒಂದ್ ಕಡೆ ಈ ಬೆಳವಣಿಗೆಗಳನ್ನ ಸ್ಪೆಷಲಿ ಈ ಬೆಳವಣಿಗೆಯನ್ನ ನೋಡಿದಂತ ಸಂದರ್ಭದಲ್ಲಿ ತಿರುಗುಬಾಣವಾಗುವಂತ ಸಾಧ್ಯತೆ ದೊಡ್ಡ ಮಟ್ಟದಲ್ಲೇ ಇತ್ತು. ಕುಮಾರಸ್ವಾಮಿ ಅವರು ಹಾಕಿದಂತ ಆ ಒಂದು ಬಾಂಬ್ ಅವರ ಹತ್ರನೇ ಮತ್ತೆ ತಿರುಗಿ ತಿರುಗಿ ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಯಾಕೆ ಬೇಕು, ಇಲ್ಲಿಗೆ ನಿಲ್ಲಿಸ್ಬಿಡೋಣ, ಇಲ್ಲಿಗೆ ಸೈಲೆಂಟ್ ಆಗ್ಬಿಡೋಣ, ಮಾತನಾಡುವಂತ ವಿಚಾರ, ಚರ್ಚೆ ಮಾಡುವಂತ ವಿಚಾರ, ಹೋರಾಟ ಮಾಡುವಂತ ವಿಚಾರ ಸಾಕಷ್ಟಿದೆ, ಇದು ಅನಗತ್ಯ, ನಾವು ಚರ್ಚೆ ಮಾಡಿದಷ್ಟು ಕೂಡ ಅನಗತ್ಯ, ನಮಗಂತೂ ಲಾಭ ಇಲ್ಲವೇ ಇಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾದಂತೆ ಕಾಣಿಸ್ತದೆ. ಮೋಸ್ಟ್ ಪ್ರೋಬಬ್ಲಿ ದೇವೇಗೌಡರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಿದಷ್ಟು ವಿವಾದ ಜಾಸ್ತಿ ಆಗುತ್ತೆ ಅನ್ನುವಂತಹ ಒಂದು ಕಿವಿಮಾತನ್ನ ಕೂಡ ಹೇಳಿರುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಈ ಒಂದು ವಿಚಾರ ಇಲ್ಲಿಗೆ ನಿಲ್ಲುತ್ತಾ ಕಾದ್ ನೋಡ್ಬೇಕು. ಯಾಕೆಂದ್ರೆ ಸುಮಲತಾ ಅಂಬರೀಶ್ ಅವರು ಕೂಡ ಸಾಕಷ್ಟು ಆರೋಪಗಳನ್ನು ಮಾಡಿದ್ರು, ರಾಕ್ಲೇನ್ ವೆಂಕಟೇಶ್ ಅವರು ಕೂಡ ಸಾಕಷ್ಟು ಆರೋಪಗಳನ್ನ ಮಾಡಿದ್ರು, ಅದಾದ್ಮೇಲೆ ದೊಡ್ಡಣ್ಣ ಅವರು ರಿಯಾಕ್ಷನ್ ಕೊಟ್ಟರು. ಸೊ ಹೀಗಾಗಿ ಇಲ್ಲೊಂದ್ ಕಡೆ ಈ ಒಂದು ಆರೋಪಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಮನಿಸೋದಾದ್ರೆ ಕುಮಾರಸ್ವಾಮಿಯವರು ಉತ್ತರವನ್ನ ಕೊಡಬಹುದೇನೋ ಅನ್ನುವಂಥ ನಿರೀಕ್ಷೆ ಇತ್ತು. ಬಟ್ ಇದನ್ನ ಇನ್ನಷ್ಟು ಡ್ರ್ಯಾಗ್ ಮಾಡೋದು ಬೇಡವೇ ಬೇಡ, ಬಿಟ್ಬಿಡೋಣ, ಜನರ ಮುಂದೆನೆ ಹೋಗೋಣ, ಯಾರು ತಪ್ಪು ಯಾರು ಸರಿ ಅನ್ನುವಂಥದ್ದನ್ನ ಜನರೇ ಡಿಸೈಡ್ ಮಾಡ್ತಾರೆ ಅನ್ನುವಂಥ ರೀತಿಯಲ್ಲಿ ಕುಮಾರಸ್ವಾಮಿಯವರು ಟ್ವೀಟ್ ಮಾಡಿದ್ದಾರೆ. ನಮ್ಮದು ಒಂದು ಪ್ರಾದೇಶಿಕ ಪಕ್ಷವಾಗಿರುವಂಥ ಹಿನ್ನೆಲೆಯಲ್ಲಿ ನಾವು ನಾಡು ನುಡಿ ಜಲದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಮಾಡಲಿಕ್ಕೆ ಸಾಕಷ್ಟು ವಿಚಾರಗಳು ಇರುವಂಥದ್ದು, ಅದ್ರ ಬಗ್ಗೆ ಹೋರಾಟ ಮಾಡೋಣ ಅಂತ ಟ್ವಿಟರ್ನಲ್ಲಿ ಅವರು ಟ್ವೀಟ್ ಮಾಡುವ ಮುಖಾಂತರ ಈ ಒಂದು ವಿವಾದ ಇಲ್ಲಿಗೆ ತಣ್ಣಗಾಗುವಂಥ ಲಕ್ಷಣಗಳಂತೂ ಗೋಚರಿಸ್ತಾ ಇದೆ. ಒಂದು ಸೈಡಿಂದ ಅಂದರೆ ಕುಮಾರಸ್ವಾಮಿ ಅವರ ಸೈಡಿಂದ. ಬಟ್ ಕಾದ್ ನೋಡಬೇಕು. ಸುಮಲತಾ ಅಂಬರೀಶ್ ಅವರು ಇನ್ನು ಕೂಡ ಏನಾದರೂ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕದಕ್ತಾ ಹೋಗ್ತಾರಾ, ಅಥವಾ ರಾಕ್ಲೈನ್ ವೆಂಕಟೇಶ್ ಅವರು ಇನ್ನೂ ಕೂಡ ಅದೇ ವಿಚಾರವನ್ನು ಎಳ್ದಾಡ್ತಾರಾ, ಅವರ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ಸೊ ಅವ್ರು ಏನು ಮಾಡ್ತಾರೆ ಅನ್ನೋದನ್ನು ಕಾದ್ ನೋಡಬೇಕು. ಬಟ್ ಕುಮಾರಸ್ವಾಮಿ ಅವರು ಅಂತೂ ಈ ಒಂದು ವಿಚಾರದಲ್ಲಿ ಸೈಲೆಂಟ್ ಆಗ್ತಾ ಇರುವಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇದು ಚರ್ಚೆ ಮಾಡಿದಷ್ಟು ಸುಮ್ಮನೆ ನಮಗೆ ಅದು ನೆಗೆಟಿವ್ ಆಗುವಂಥ ಸಾಧ್ಯತೆ ಇರುವಂಥ ಹಿನ್ನೆಲೆಯಲ್ಲಿ ಸೈಲೆಂಟ್ ಆಗ್ತಿದ್ದಾರೆ. ಅಂಬರೀಶ್ ಸ್ಮಾರಕ ನಿರ್ಮಾಣ ನನ್ನ ಕರ್ತವ್ಯ, ನನ್ನ ಕರ್ತವ್ಯ ಮಾಡಿರುವ ಸಮಾಧಾನ ಇದೆ, ತೃಪ್ತಿ ಇದೆ. ಕಲಬುರಗಿಯಲ್ಲಿ ಮುಖ್ಯಮಂತ್ರಿಗಳಾಗಿರುವಂಥ ಯಡಿಯೂರಪ್ಪನವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಸುಮಲತಾ ಅಂಬರೀಶ್ ವರ್ಸಸ್ ಕುಮಾರಸ್ವಾಮಿ ಅವರ ನಡುವೆ ಈ ಒಂದು ವಿಚಾರನೂ ಕೂಡ ಬಹುದೊಡ್ಡ ಚರ್ಚೆಗೆ ಗ್ರಾಸವಾಗಿದ್ದಂಥದ್ದು. ಕುಮಾರಸ್ವಾಮಿ ಅವರು ನಾನು ಮಾಡಿದ್ದು ಅಂತ ಹೇಳಿದರು, ಅದಾದಮೇಲೆ ಸುಮಲತಾ ಅಂಬರೀಷ್ ಅವರು ಕುಮಾರಸ್ವಾಮಿಯವರು ಮಾಡಿದ್ದಲ್ಲ, ಅದು ಯಡಿಯೂರಪ್ಪನವರು ಮಾಡಿದ್ದು ಅಂತ ಹೇಳಿದರು. ದೊಡ್ಡಣ್ಣ ಅವರು ಕೂಡ ಹೇಳಿದರು ಬೋಕನಕೆರೆ ಸಿದ್ದಲಿಂಗಪ್ಪ ಯಡಿಯೂರಪ್ಪ ಮಾಡಿದ್ದು ಅದು ಸ್ಮಾರಕವನ್ನು ಅಂತ ಹೇಳಿದರು. ಈಗ ಅದಕ್ಕೆ ರಿಯಾಕ್ಷನ್ ಕೊಟ್ಟಿದ್ದಾರೆ ಯಡಿಯೂರಪ್ಪನವರು. ನನ್ನ ಕರ್ತವ್ಯ ಅದು, ಸಮಾಧಾನ ಇದೆ, ತೃಪ್ತಿ ಇದೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಬಗ್ಗೆ ಪರಸ್ಪರ ಕಚ್ಚಾಟ ಮಾಡುವಂಥ ಅವಶ್ಯಕತೆ ಇಲ್ಲ, ಇದು ಯಾರಿದ್ರೂ ಮಾಡ್ತಿದ್ರೇನೋ ಅನ್ನುವ ರೀತಿಯಲ್ಲೂ ಕೂಡ ಹೇಳಿಕೆಯನ್ನು ಕೊಟ್ಟಂತಿದೆ ಯಡಿಯೂರಪ್ಪನವರು. ಎಲ್ಲರೂ ಅಣ್ಣ ತಮ್ಮಂದಿರಂತೆ ಬದುಕೋದನ್ನು ಕಲಿಬೇಕಾಗಿದೆ, ಈ ವಿವಾದ ನೆಲೆಸಬೇಕು ಅಂತ ಸಿ ಎಂ ಬಿ ಎಸ್ ವೈ ಮನವಿಯನ್ನು ಮಾಡಿಕೊಂಡಿದ್ದಾರೆ ಕುಮಾರಸ್ವಾಮಿಯವ್ರಿಗೂ ಮತ್ತು ಸುಮಲತಾ ಅಂಬರೀಶ್ ಅವರಿಗೆ. ನಾವೆಲ್ಲ ಒಟ್ಟಾಗಿ ರಾಜ್ಯದ ಅಭಿವೃದ್ಧಿ ಕೆಲಸವನ್ನು ಮಾಡಬೇಕು, ಮಂಡ್ಯ ಅಭಿವೃದ್ಧಿ ಬಗ್ಗೆ ಎಲ್ಲರೂ ಒಟ್ಟಾಗಿ ಕೆಲಸವನ್ನು ಮಾಡಬೇಕು. ಕಲಬುರಗಿಯಲ್ಲಿ ಸಿ ಎಂ ಯಡಿಯೂರಪ್ಪನವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಮುತ್ಸದ್ದಿತನದ ಹೇಳಿಕೆ ಆಗಿದೆ ಸಹಜವಾಗಿ, ಯಾಕೆಂದರೆ ಯಡಿಯೂರಪ್ಪನವರು ಆಲ್ಮೋಸ್ಟ್ ಯಾವುದೇ ವಿವಾದವನ್ನು ಅವರು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಯಾವುದೇ ವಿವಾದವನ್ನು ಮೈಮೇಲೆ ಎಳ್ಕೊಂಡಿಲ್ಲ. ಅಂದರೆ ಮಾತಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ ಈ ಒಂದು ವಿಚಾರಕ್ಕೂ ಸಂಬಂಧಪಟ್ಟಂತೆ ಬ್ಯಾಲೆನ್ಸ್ಡ್ ಆಗಿ ಮಾತಾಡಬೇಡಿ, ಕೆದಕಕ್ಕೆ ಹೋಗಬೇಡಿ ಇಂಥ ವಿಚಾರವನ್ನು ಅಂತ ಕಿವಿ ಮಾತನ್ನು ಹೇಳಿದ್ದಾರೆ.
ಸರ್ ಮಂಡ್ಯ ವಿಚಾರಕ್ಕೆ ಬಂದ್ರೆ ಅಂಬರೀಶ್ ಅವರ ಸ್ಮಾರಕ ನೀವು ಮಾಡಿದ್ರೆ ಕುಮಾರ್ ಸ್ವಾಮಿ ಅವರು ನಾವು ಮಾಡಿದ್ವಿ ಅಂತ ಹೇಳಿ ರಾಜಕೀಯ ಮತ್ತೆ ಪ್ರತಿಕ್ರಿಯೆ ವ್ಯಕ್ತಪಡಿಸಕ್ಕೆ ಇಷ್ಟಪಡೋದಿಲ್ಲ ನಾವು ಮಾಡಿದ್ದೇನೆ ನನ್ನ ಸಮಾಧಾನ ಇದೆ ತೃಪ್ತಿ ಇದೆ ಈಗ ಅವರು ಪರಸ್ಪರ ಏನಂದ್ರೆ ಕಚ್ಚಾಟ ಬಡದಾಟ ಮಾಡೋದು ನನ್ನ ಅವಶ್ಯಕತೆ ಇಲ್ಲ ಎಲ್ಲರೂ ಅಣ್ಣತಮ್ಮರಂತೆ ತಂದೆ ತಾಯಿ ಒಟ್ಟಾಗಿ ಬದುಕುವಂತದ್ದು ನಾವು ಕಲಿಯಬೇಕಾಗಿದೆ ಈ ಗೊಂದಲ ನಿರ್ಮಾಣ ಮಾಡೋದನ್ನ ಇನ್ನಾದರೂ ನಾವು ನಿಲ್ಲಿಸಬೇಕು ಆಮೇಲೆ ಒಟ್ಟಾಗಿ ರಾಜ್ಯದ ಅಭಿವೃದ್ಧಿ ದೃಷ್ಟಿಯಿಂದ ವ್ಯಕ್ತಿ ಮಾಡಬೇಕು ಮಂಡ್ಯ ಸಹ ರಾಜ್ಯದ ಒಂದು ಭಾಗ ಅಲ್ಲಿ ಅಭಿವೃದ್ಧಿ ಬಗ್ಗೆನೂ ಎಲ್ಲರೂ ಒಟ್ಟಾಗಿ ಸೇರಿ ಗಮನವನ್ನು ಕೊಡಬೇಕು ಅಂತ ಹೇಳಿ ಸುಮಲತಾ ಹಾಗೂ ಕುಮಾರಸ್ವಾಮಿ ವಾಕ್ಸಮರದ ನಡುವೆ ನಟ ಅಂಬರೀಶ್ ಹೆಸರನ್ನ ತರುವಂತದ್ದು ಸರಿಯಲ್ಲ ಅಂತ ಕೃಷಿ ಸಚಿವ ಬಿಸಿ ಪಾಟೀಲ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಲ್ಲದೆ ಒಬ್ಬ ಮಹಿಳಾ ಸಂಸದೆಯ ಬಗ್ಗೆ ಕುಮಾರಸ್ವಾಮಿ ಹಗುರವಾಗಿ ಮಾತನಾಡಿದ್ದು ಕೂಡ ತಪ್ಪು ಅಕ್ರಮ ಗಣಿಗಾರಿಕೆ ಇದ್ದರೆ ತನಿಖೆಯನ್ನ ಮಾಡಲಿ ಅಂತ ಹೇಳಿದ್ದಾರೆ ಬಿಸಿ ಪಾಟೀಲ್ ಅವರು ಕುಮಾರಸ್ವಾಮಿ ಅವರು ಏನು ಹೇಳಿಕೆ ಕೊಟ್ಟರು ಒಬ್ಬ ಮಹಿಳೆ ಒಬ್ಬ ಸಂಸದರ ಬಗ್ಗೆ ಆ ರೀತಿ ಮಾತಾಡೋದು ಅವರ ಸಂಸ್ಕೃತಿಗೆ ಸರಿಯಾದ ವ್ಯವಸ್ಥೆ ಅಲ್ಲ ತನಿಖೆ ಮಾಡಲಿಕ್ಕೆ ಯಾವುದೇ ನಿರ್ಬಂಧ ಇಲ್ಲ ಇವತ್ತು ಕಾವೇರಿ ಜಲ ನಿಗಮದ MD ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಯಾವುದೇ ರೀತಿ ಬಿರುಕು ಬಿಟ್ಟಿಲ್ಲ ಅಂತ ಅದಕ್ಕೆ ತಜ್ಞರು ಅದರ ಬಗ್ಗೆ ಪರಿಶೀಲನೆ ಮಾಡಿ ವರದಿ ಕೊಟ್ಟರೆ ತಪ್ಪೇನಿಲ್ಲ ಇದು ಸಾರ್ವಜನಿಕರ ಹಿತದೃಷ್ಟಿಯಿಂದ ಮತ್ತು ಕರ್ನಾಟಕದ ಹಿತದೃಷ್ಟಿಯಿಂದ ಮಂಡ್ಯ ಜಿಲ್ಲೆ ಜನತೆ ಹಿತದೃಷ್ಟಿ ಎಲ್ಲರ ಹಿತದೃಷ್ಟಿಯಿಂದ ಅಲ್ಲಿ ಡ್ಯಾಮ್ಗಳು ನಮಗೆ ಶಾಶ್ವತವಾಗಿ ಇರಬೇಕು ಅದು ನಮ್ಮ ಕನ್ನಡ ನಾಡಿನ ಜೀವನಾಡಿ ಅದು ಹಾಗಾಗಿ ಅದರ ಬಗ್ಗೆ ಒಂದು ಪರಿಶೀಲನೆ ಮಾಡಿ ಒಂದು ವರದಿಯನ್ನು ಕೊಡಲಿ ಇವತ್ತಾಗಲೇ ಕೊಟ್ಟಿದ್ದಾರೆ ಅದು ವರದಿಯನ್ನು ಕೊಟ್ಟರೆ ಅದರ ಮೇಲೆ ಮುಂದೆ ಸರ್ಕಾರ ಕ್ರಮ ಜರುಗಿಸುತ್ತೆ ಮತ್ತಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ ಆದರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್ ನ್ಯೂಸ್ 18 ಕನ್ನಡ ಸೂಪರ್ ಎಕ್ಸ್ಕ್ಲೂಸಿವ್ ನಾವು ವಿವಾದ ತಾರಕಕ್ಕೆ ಏರ್ತಿದ್ದ ಹಾಗೆ ಕುಮಾರಸ್ವಾಮಿಯವರು ಜಸ್ಟ್ ಸ್ವಲ್ಪ ಹೊತ್ತಿನ ಹಿಂದಷ್ಟೇ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇಡ ಅನ್ನುವ ರೀತಿಯಲ್ಲಿ ಪರೋಕ್ಷವಾಗಿ ಈ ವಿಚಾರವನ್ನ ಅಲ್ಲಿಗೆ ನಿಲ್ಲಿಸುವಂತಹ ಒಂದು ನಿರ್ಧಾರವನ್ನ ಕೈಗೊಂಡಂತೆ ಕಾಣಿಸ್ತಾ ಇದೆ ಒಂದ್ ಕಡೆ HDK ಸೈಲೆಂಟ್ ಆಗ್ತಾ ಇದ್ದಾರೆ ಮತ್ತೊಂದ್ ಕಡೆ ರವೀಂದ್ರ ಶ್ರೀಕಂಠಯ್ಯ ಮಾತ್ರ ಇನ್ನೂ ಕೂಡ ವೈಲೆಂಟ್ ಆಗೇ ಇದ್ದಾರೆ KRS ವಿಚಾರ ಬಿಟ್ಟು ಈಗ ಟ್ರಾನ್ಸ್ಫರ್ ವಿಚಾರಕ್ಕೆ ಹೋಗಿದ್ದಾರೆ ಸಂಸದರು ಟ್ರ್ಯಾಕ್ ತಪ್ಪಿದ್ದಾರೆ ಅಂತ ರವೀಂದ್ರ ಶ್ರೀಕಂಠಯ್ಯ ಮತ್ತೆ ಮತ್ತೆ ಕೆದಕುವಂತ ಕೆಲಸವನ್ನ ಮಾಡಲಿಕ್ಕೆ ಮುಂದಾಗ್ತಾನೆ ಇದ್ದಾರೆ ಟೆಕ್ನಿಕಲ್ ತಂಡದವರು KRS ಸುರಕ್ಷಿತ ಅಂತ ಹೇಳಿದ್ದಾರೆ ಜನರ ಕ್ಷಮೆ ಕೇಳಿ ಈ ಎಪಿಸೋಡ್ ಅನ್ನ ಮುಗಿಸಿ ಸಂಸದೆ ಸುಮಲತಾಗೆ ರವೀಂದ್ರ ಶ್ರೀಕಂಠಯ್ಯ ಒತ್ತಾಯವನ್ನ ಮಾಡಿದ್ದಾರೆ ಮತ್ತೆ ಮತ್ತೆ ಕಣ್ಣೀರು ಹಾಕಿದ್ರೆ ಜನ ನಂಬೋದಿಲ್ಲ ಯಾರಿಗೆ ಹೇಳಿದ್ರು ಏನೋ ಮತ್ತೆ ಮತ್ತೆ ಕಣ್ಣೀರನ್ನ ಹಾಕಿದ್ರೆ ಜನ ನಂಬೋದಿಲ್ಲ ಅಂತ ಮತ್ತೆ ಮತ್ತೆ ಅದನ್ನೇ ಮಾಡಿದ್ರೆ ಜನ ವ್ಯಂಗ್ಯ ಮಾಡ್ತಾರೆ ನಿಮಗೆ ನೀವೇ ಹಿಟ್ಲರ್ ಸರ್ಕಾರ ಎಂದುಕೊಂಡಿದ್ದೀರಾ ಅಂತ ಪ್ರಶ್ನೆಯನ್ನ ಮಾಡುವ ಮುಖಾಂತರ ಉರಿಯುವಂತ ಬೆಂಕಿಗೆ ಮತ್ತಷ್ಟು ತುಪ್ಪ ಸುರಿಯುವಂತ ಕೆಲಸವನ್ನ ರವೀಂದ್ರ ಶ್ರೀಕಂಠಯ್ಯ ಮಾಡ್ತಾ ಇದ್ದಾರೆ ಶ್ರೀರಂಗಪಟ್ಟಣದ ಶಾಸಕ ಅಕ್ರಮ ಗಣಿಗಾರಿಕೆ ಮಾಡ್ತಿರೋ ಸಂಸ್ಥೆಯನ್ನ ಇವರು ಯಾಕೆ ಸಮರ್ಥನೆ ಮಾಡ್ಕೊಂಡು ಬರ್ತಿದ್ದಾರೆ ಅನ್ನೋ ಕ್ವಶನ್ ನೀವು ಅವರನ್ನ ಕೇಳಿದ್ರೆ ಉತ್ತಮನೇನೋ ಅಷ್ಟೇ ಅಲ್ಲ ಈ ಕೊರೋನಾ ಒಂದು ವಿಷಯದಲ್ಲಿ ನಡೀತಿರ್ಬೇಕಾದ್ರೆ ಒಂದು ಒಳ್ಳೆಯ ಆಫೀಸರ್ನ ನೀವು ಆ ಟೈಮಲ್ಲಿ ರಾಜಕಾರಣ ಮಾಡಿಕೊಂಡು ಒಂದು ಮಹಿಳಾ ಅಧಿಕಾರಿಯನ್ನು ಅವಮಾನ ಮಾಡಿ ಎಲ್ಲರೂ ಸೇರಿ ಒಂದು ರಾಜಕಾರಣದ ವಿಷಯವನ್ನು ಅವರನ್ನು ವರ್ಗಾವಣೆವರೆಗೂ ಮಾಡಿರೋ ಒಂದು ಕೆಲಸವನ್ನು ಮಾಡಿದ್ದೀರಾ ಕೊರೋನಾ ವಿಷಯದಲ್ಲಿ ಇದೆಲ್ಲ ಬೇಕಿತ್ತ ಇದನ್ನು ಎಲ್ಲರೂ ಕೇಳ್ತಾರೆ ನಾನು ಈವರೆಗೂ ಈ ಸಿಂಪತಿಗೆ ತಾವು ಹಾಕದ ಕಣ್ಣೀರಿಗೆ ಭಾಳ ನಂಬಿಕೆ ಇಟ್ಟು ಓಟ್ ಕೊಟ್ಬಿಟ್ರು ನಿಮಗೆ ಪಾರ್ಲಿಮೆಂಟ್ ಮೆಂಬರ್ ಮಾಡಿದ್ರು ಭಾಳ ದೊಡ್ಡ ಅಂತರದಲ್ಲಿ ಮಾಡಿದ್ರು ಖಂಡಿತವಾಗ್ಲೂ ಅವ್ರಿಗೆ ಕ್ಷಮೆ ಕೇಳಬೇಕು ರಾಜ್ಯದ ಜನತೆಗೆ KRS ಬಂದು ಪೂಜೆ ಮಾಡಲಿ ಶೀಸ್ ಅವರ್ ಲೀಡರ್ ಪಾರ್ಲಿಮೆಂಟ್ ಮೆಂಬರ್ ವಿ ರಿಯಲಿ ರೆಸ್ಪೆಕ್ಟರ್ ಬಟ್ ಅದಕ್ಕೆಲ್ಲ ಕ್ರಮ ಇದೆ ಮಂಡ್ಯ ಜಿಲ್ಲೆ ಜನ ಕುರಿ ದೊಡ್ಡಿ ಅಲ್ಲ ಮಂಡ್ಯ ಜಿಲ್ಲೆ ಜನ ಕುರಿ ದೊಡ್ಡಿ ಅಲ್ಲ ನೀವು ಬನ್ನಿ ಕಾವೇರಿ ತಾಯಿಗೆ ಕೈ ಮುಗಿದು ಬಿಟ್ಟು ತಪ್ಪಾಗಿದೆ ನನ್ನ ಹೇಳಿಕೆ ಯಾರು ಇದ್ರ ಬಗ್ಗೆ ಅನ್ಯಥಾ ಭಾವಿಸೋದು ಬೇಡ ಇನ್ ಮುಂದೆ ಎಚ್ಚರಿಕೆಯಿಂದ ಮಾತಾಡ್ತೀನಿ ಇಂಥ ವಿಚಾರಗಳನ್ನ ಅಂತ ಒಂದ್ಸಲಿ ಪಬ್ಲಿಕ್ ಅಪೀಲ್ ಆಗ್ಬಿಟ್ಟು ಹೋಗಿ ಆಯ್ತು ನಿಲ್ಸೋಣ ರಾಕ್ಲೇನ್ ವೆಂಕಟೇಶ್ ಅವರು ನಿನ್ನೆ ಮಾತನಾಡುವಂತ ಸಂದರ್ಭದಲ್ಲಿ ನಾನು ಅಂಬರೀಶ್ ಅವರ ಜೊತೆ ಇದ್ದಂತ ಸಂದರ್ಭದಲ್ಲಿ ರವೀಂದ್ರ ಶ್ರೀಕಂಠಯ್ಯ ಅವರು ಕೆಲವೊಮ್ಮೆ ಸಿಕ್ಕಿದ್ರು ಆಗ ಅವ್ರಿಗೆ ಹೇಳಿದೆ ಗಣೇಶ್ ರೀತಿ ಇದ್ದೀರಾ ನೀವು ಹೀರೋ ಆಗ್ಬಿಡಿ ಅಂತ ಹೇಳಿದೆ ಬಟ್ ಇವಾಗ ಅವರು ವಜ್ರಮುನಿ ರೀತಿ ಆಡ್ತಿದ್ದಾರೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು ರಾಕ್ಲೇನ್ ವೆಂಕಟೇಶ್ ಅವರು ರಾಕ್ಲೇನ್ ವೆಂಕಟೇಶ್ ಅವರ ಹೇಳಿಕೆಗೆ ರವೀಂದ್ರ ಶ್ರೀಕಂಠಯ್ಯ ಕಿಡಿಕಾರಿದ್ದಾರೆ ಸಿನಿಮಾದವರಿಗೂ ಅಗೌರವ ತೋರಿಸಿದ್ದೀರಿ ಅಂತ ಕಿಡಿಕಾರಿದ್ದಾರೆ ವಜ್ರಮುನಿ ಒಕ್ಕಲಿಗ ನಟ ಭಯಂಕರ ಉತ್ತಮ ನಟ
ಅವರನ್ನ ಯಾವ ರೀತಿ ಬಿಂಬಿಸಲಿಕ್ಕೆ ಹೊರಟಿದ್ದೀರಾ ನೀವು ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ರಾಕ್ಲೈನ್ ವೆಂಕಟೇಶ್ಗೆ ರವೀಂದ್ರ ಶ್ರೀಕಂಠಯ್ಯ ಅವರು ಇಲ್ಲಿ ವಜ್ರಮುನಿ ಅವರ ಜಾತಿಯನ್ನು ಕೂಡ ಎಳೆದು ತಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ನಾನು ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ ರವೀಂದ್ರ ಶ್ರೀಕಂಠಯ್ಯವರೇ, ನಾನು ನಿಮ್ಮನ್ನು ಹೆಚ್ಚು ಕಮ್ಮಿ ಅಂಬರೀಷ್ ಅಣ್ಣನ ಜೊತೆಯಲ್ಲೇ ಎಷ್ಟೋ ವರ್ಷಗಳಿಂದ ಮೀಟ್ ಮಾಡಿದ್ದೆ ನಿಮ್ಮನ್ನು. ಆವಾಗ ನಿಮ್ಮನ್ನು ನಾನು ಒಬ್ಬ ಫಿಲ್ಮ್ ಆ್ಯಕ್ಟರ್ ಥರ ಇದ್ದೀರ, ನೀವು ಒಂದು ಸಿನಿಮಾ ಮಾಡಿ ಸಿನಿಮಾ ಹೀರೋ ಆಗಿ ಬನ್ನಿ ಅಂತ ಹೇಳಿದ್ದೆ. ಆವಾಗ ನೀವು ಮುಂಗಾರು ಮಳೆ ಗಣೇಶ್ ಥರ ಇದ್ರಿ. ನೀವು ಬೆಳೀತಾ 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 ಅದು ಯಾರು ಮಾತು ಕೇಳಿಕೊಂಡು ವಜ್ರಮುನಿ ಪಾತ್ರದಲ್ಲಿ ಹೆಂಗೆ ವಜ್ರಮುನಿ ಪಾತ್ರ ಮಾಡ್ತಾರೋ, ಇವಾಗ ವಜ್ರಮುನಿ ಥರ ಒಂದು ಖಳನಾಯಕನ ಥರ ಕೂಗಾಡಿಕೊಂಡು ಹಾಗಾಡಿಕೊಂಡು ಹಾರಾಡಿಕೊಂಡು ಚೀರಾಡಿಕೊಂಡು ಮಾಡ್ತಾ ಇದ್ದೀರಾ. ನಾನು ನಿಜವಾಗ್ಲೂ ನೀವು ಎಷ್ಟು ಅಂದವಾಗಿದ್ದರು, ಒಬ್ಬ ಸಿನಿಮಾ ಹೀರೋ ಥರ ಇದ್ದಿರಿ ನೀವು. ನಾನು ಅದಕ್ಕೆ ಹೇಳಿದ್ದು, ನಾನು ಮುಂಗಾರು ಮಳೆ ಗಣೇಶ್ ಥರ ಇದ್ದವರು ಇವತ್ತು ವಜ್ರಮುನಿ ಥರ ಆಗ್ಬಿಟ್ಟವ್ರಲ್ಲಪ್ಪ. ವಜ್ರಮುನಿ ಒಬ್ಬ ಅತ್ಯುತ್ತಮ ನಟ, ಅವ್ರನ್ನ ನೀವು ಯಾವ ಥರ ಬಿಂಬಿಸ್ಬೇಕು ಅಂತ ನನ್ನ ಹೆಸರನ್ನ ಅಲ್ಲಿ ಜೊತೆ ಮಾಡಿದ್ರಿ ಅಂತ ಗೊತ್ತಿಲ್ಲ. ಅವರೊಬ್ಬ ಒಕ್ಕಲಿಗ ಅತ್ಯುತ್ತಮ ನಟ, ನಟ ಭಯಂಕರ ಅಂತ ಬಿರುದು ಪಡೆದವರು. ಹಾಗಾಗಿ ನನ್ನನ್ನ ಪಪ್ಪ ನೀವು ಯಾವ ರೀತಿ ವಜ್ರಮುನಿ ಅಂದ್ರೆ ನೀವು ಸಿನಿಮಾದವರು ಅಂತ ಹೇಳ್ತೀರಿ, ಅವ್ರ ಬಗ್ಗೆ ಅಗೌರವವಾಗಿ ಮಾತಾಡೋ ಪ್ರಯತ್ನ ಮಾಡಿದಿರಲ್ಲ ವಜ್ರಮುನಿ ಅನ್ನೋ ಹೆಸರಿಟ್ಕೊಂಡು. ಏನು ವಜ್ರಮುನಿ ಅಂದ್ರೆ ಏನು? ಸಮನಾಗಿ ನಿಮ್ಮ ಹೀರೋನ ಹೀರೋಯಿಸಂನ ಕ್ರಿಯೇಟ್ ಮಾಡ್ತಿದ್ದವ್ರು ವಜ್ರಮುನಿ, ನಿಜ ತಾನೇ? ಹಾಗಾಗಿ ಅಂಥ ನಟನ ಹೆಸರನ್ನ ನೀವು ಏನೇನೋ ಕಾರಣಕ್ಕೆ ಬೆಳೆಸೋಕೆ ಹೋಗ್ತಿರಲ್ಲ ಇವರೇ. ನೀವು ಹಿಂಗೆ ಮಾತಾಡೇ ಮನೆ ಮುಂದೆ ಜನ ಸೇರಿಸ್ಕೊಂಬಿಟ್ರಿ. ಇವತ್ತು ಸ್ವಲ್ಪ ವಿವೇಕದಲ್ಲಿ ಮಾತಾಡಿ. ಆಮೇಲೆ ಮಂಡ್ಯದ ಬಗ್ಗೆ ಸಿ, ಮಂಡ್ಯದ ಜನ ಭಾಳ ಶಾಂತವಾಗಿರ್ತಾರೆ, ಮುಗ್ಧವಾಗಿರ್ತಾರೆ. ಒಂದೇ ಒಂದ್ಸಲಿ ಕೆರಳಿದ್ರೆ ಅತಿರೇಕ ಕೊಟ್ಟೋಗ್ತಾರೆ. ಹಾಗಾಗಿ ನಿಮ್ಮ ಲಿಮಿಟೇಷನ್ಸ್ನ ಅರ್ಥ. ನಮ್ಮ ಮತ್ತೊಂದು ಕಡೆ ಎಚ್ ಡಿ ಕೆ ವಿರುದ್ಧ ರಾಕ್ಲೈನ್ ವೆಂಕಟೇಶ್ ಅವರು ಮಾತನಾಡಿದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ, ರಾಕ್ಲೈನ್ ವೆಂಕಟೇಶ್ ಕ್ಷಮೆಯನ್ನ ಕೇಳಲೇಬೇಕು ಅಂತ ಬೆಂಗಳೂರಲ್ಲಿ ಜೆ ಡಿ ಎಸ್ನ ವಕ್ತಾರ ಶರವಣ ಆಗ್ರಹವನ್ನು ಮಾಡಿದ್ದಾರೆ. ಕುಮಾರಣ್ಣ ಅಂತ ಜನ ಬಿರುದನ್ನು ಕೊಟ್ಟಿದ್ದಾರೆ, ರಾಕು ಲೈನು ಅಂತ ಪಟ್ಟ ಹಾಕಿಕೊಂಡಿಲ್ಲ. ಎಚ್ ಡಿ ಕೆ ಬಗ್ಗೆ ಏನು ತಿಳ್ಕೊಂಡಿದ್ದಾರೆ ರಾಕ್ಲೈನ್ ಅಂತ ಗುಡುಗಿದ್ದಾರೆ ಶರವಣ. ರಾಜ್ಯದ ಸಿ ಎಂಗಳಿಗೆ ಮಾಡಿದಂಥ ಅವಮಾನ ಇದು. ರಾಕ್ಲೈನ್ ವೆಂಕಟೇಶ್ ಕ್ಷಮೆ ಕೇಳದಿದ್ರೆ ಪ್ರತಿಭಟನೆ ಮುಂದುವರಿಯುತ್ತೆ, ರಾಕ್ಲೈನ್ ಹೋದಲ್ಲೆಲ್ಲ ಪ್ರತಿಭಟನೆಯ ಎಚ್ಚರಿಕೆ ಎದುರಾಗುತ್ತೆ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಮಂಡ್ಯ ರಾಜಕೀಯಕ್ಕೆ ನಾನು ಬರ್ತೀನಿ ಅಂತ ನೀವ್ಯಾಕೆ ಭಯ ಬೀಳ್ತೀರಾ? ನಾನು ಬಂದೂ ಇಲ್ಲ, ಮುಂದಕ್ಕೆ ಬರೋದೂ ಇಲ್ಲ. ಮಂಡ್ಯ ರಾಜಕೀಯಕ್ಕಾಗಲಿ ರಾಜ್ಯದ ರಾಜಕೀಯಕ್ಕೆ ನಾನು ಬರೋದಿಲ್ಲ, ನನಗೆ ಸಂಬಂಧ ಇಲ್ಲ. ನನಗೆ ರಾಜಕಾರಣ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ ಅಂತೇಳಿ ನಾನು ಯಾವತ್ತೋ ಎಷ್ಟೋ ವರ್ಷಗಳ ಹಿಂದೆ ಹೇಳಿದ್ವು. ನಾನು ಈಗ ಯಾಕೆ ಹೋಗ್ತೀನಿ ನಾನು ರಾಜಕಾರಣ ಮಾಡೋದಕ್ಕೆ? ನನಗೆ ಬೇಕಾಗಿಲ್ಲದಿರೋ ವಿಷಯ ಅದು. ಅಂಬರೀಷ್ ಅವರು ಇಲ್ದಿರೋ ಕಾರಣ ಇನ್ನೂ ನಾನು ಆ ಕುಟುಂಬಕ್ಕೆ ಇಂಥ ಒಂದು ವಿಷಯ ಬಂದಾಗ ಹತ್ರ ಆಗಬೇಕು, ಅವರಿಗೆ ಸಪೋರ್ಟಿವ್ ಆಗಿರಬೇಕು, ಬೆನ್ನೆಲುಬಾಗಿ ಇರಬೇಕು ಅನ್ನೋದನ್ನು ನಾನು ಖಂಡಿತವೂ ನನ್ನ ಕರ್ತವ್ಯ. ಹೆಚ್ಚು ಕಮ್ಮಿ 2 ವರ್ಷಗಳಲ್ಲಿ ವಾಕ್ ಸಮರಗಳು ಅವಾಗವಾಗ ಎಲ್ಲೆಲ್ಲೋ ಎಲ್ಲೆಲ್ಲೋ ರಾಜಕಾರಣ ಹೋಗಿ ಮಾತಾಡ್ತಾಯಿದ್ರು. ನಾನು ಯಾವುದನ್ನ ಒಂದು ಅಕ್ಷರ ರಾಜಕಾರಣದ ವಿಷಯದಲ್ಲಿ ಈ 2 ವರ್ಷದಲ್ಲಿ ನಾನು ಮಾತಾಡಿದ್ದೀನಾ? ಒಂದು ಬೈಟು ಇಲ್ಲ, ಒಂದು ಫೋಟೋ ಒಂದು ಕ್ಲಿಪ್ಪಿಂಗ್ ತೋರಿಸ್ಬಿಡಿ. ಕುಮಾರಸ್ವಾಮಿ ಅವ್ರ ವಿಷಯದಲ್ಲಿ ಯಾರ್ಯಾರು ಎಷ್ಟೆಷ್ಟು ಜನ ಕೆಟ್ಟ ಪದ ಯೂಸ್ ಮಾಡಿ ಯಾರ್ಯಾರು ಯಾವ್ಯಾವ ರೀತಿ ಬೈತಾವ್ರೆ, ಅವ್ರ ಮನೆ ಮುಂದೆ ಪ್ರತಿಭಟನೆ ಮಾಡೋಕ್ಕಾಗಿಲ್ಲ, ನನ್ನ ಮನೆ ಮುಂದೆ ಬಂದು ಪ್ರತಿಭಟನೆ ಮಾಡಿಬಿಟ್ಟು ಎದುರಿಸ್ತೀರಾ? ಯಾರೋ ಹೇಳಿದ್ರಿ ನೀವು, ಯಾರೋ ಫೋನ್ ಮಾಡಿದಾಗ ಮಸಿ ಬಳಿತಾರಂತೆ ಅಂತ. ಸೊ ಈ ರೀತಿ ಯಾವುದೋ ಒಂದು ವಿಚಾರಕ್ಕೆ ಬಂದು ಅಲ್ಲಿ ಮನೆ ಮುಂದೆ ಬಂದು ಪ್ರತಿಭಟನೆ ಮಾಡ್ತೀನಿ ಅಂದ್ರೆ, ನಿನ್ನೆ ರಾತ್ರಿ ಕುಮಾರಸ್ವಾಮಿ ಬಗ್ಗೆ ಏನೂ ಮಾತಾಡಿಲ್ಲ ಅಂತೀರಿ, ನಿಮ್ಮ ಮಾಧ್ಯಮದಲ್ಲಿ ಇರತಕ್ಕಂತ ವಿಡಿಯೋನ ಹಾಕಿ ತೋರಿಸಿಕೊಂಡ್ರಿ. ಕುಮಾರಸ್ವಾಮಿ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಅಂಬರೀಷ್ ಅವರ ಮುಂದೆ ಯಾವ ವ್ಯಾಲಿಯಲ್ಲಿ ಮಾತಾಡ್ತಾ ಇದ್ರಿ ನೀವು? ಒಬ್ಬ ಮಾಜಿ ಮುಖ್ಯಮಂತ್ರಿ ಬಗ್ಗೆ ಮಾತಾಡ್ಬೇಕಂದ್ರೆ ನಾಳಿಗೆ ಹೃದಯವಂತಿಕೆ ಇರಬೇಕು, ಮೆದುಳು ಯಾವ ತರ ಇಟ್ಕೊಬೇಕಾಯ್ತು. ನಿಮ್ಗೆ ಹಿಡಿತಾ ಇದೆಯಾ? ಅವ್ರ ಬಗ್ಗೆ ಮಾತಾಡಿದ್ರೆ ಸ್ವಲ್ಪ ಯೋಚನೆ ಮಾಡ್ಬೇಕು ನೀವು. ನೀವು ರಾಜಕೀಯ ಮಾಡ್ಬೇಕಾದ್ರೆ ಬನ್ನಿ ಈ ಚುನಾವಣೆಗೆ, ರಾಜಕೀಯ ಮಾಡಿ. ಯಾರು ಬೇಡ ಅಂತಾರೆ ನಿಮ್ಗೆ? ಯಾವ ನೈತಿಕತೆ ಇದೆ ನಿಮ್ಗೆ ರಾಜಕುಮಾರನ್ ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ? ಎಚ್ಚರಿಕೆ ಕೊಡ್ತಾರಂತೆ, ಎಚ್ಚರಿಕೆ. ನೀವೇನ್ರಿ MLA ಏನ್ರಿ, MP ಏನ್ರಿ, ನೀವೇನ್ ಜನಪ್ರತಿನಿಧಿ, ZP ಮೆಂಬರ್ ಏನ್ರಿ, ತಾಲೂಕ್ ಪಂಚಾಯತ್ ಮೆಂಬರ್ ಏನ್ರಿ, ನಿಮ್ಗೆ ಯಾವ ನೈತಿಕತೆ ಇದ್ರಿ ಅವ್ರ ಬಗ್ಗೆ ಮಾತಾಡಕ್ಕೆ? ಮತ್ತಷ್ಟು ಸುದ್ದಿಗಳನ್ನ ನಿಮ್ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.
ಟ್ವೀಟ್ ಅನ್ನು ಮಾಡಿದೆ. ರೌಡಿ ಡಿ ಕೆ ಶಿ ಅಂತ ಸರಣಿ ಟ್ವೀಟ್ ಅನ್ನು ಮಾಡಿರುವಂತ ಬಿಜೆಪಿ ಕಾರ್ಯಕರ್ತ ಹತ್ತಿರ ಬಂದ್ರೆ ಹೊಡಿತೀರಿ, ಜನಸಾಮಾನ್ಯರು ಬಂದ್ರೆ ಗತಿಯೇನು? ಹಳೆ ಕೇಸ್ಗಳನ್ನ ಟ್ವೀಟ್ ಮಾಡಿ ಬಿಜೆಪಿ ಕೆದಕಿದೆ. ಬಡಿ ಬಡಿ ರಾಜಕಾರಣದ ಬ್ರ್ಯಾಂಡ್ ಅಂಬಾಸಿಡರ್ ಡಿ ಕೆ ಶಿ ಅಂಬಾಸಿಡರ್ ಆಗ್ಲಿಕ್ಕೆ ಹೊರಟಿದ್ದಾರ? ರಾಜಕಾರಣಿಯೋ ಅಥವಾ ರೌಡಿನೋ ಅಂತ ಟ್ವೀಟ್ ಮಾಡಿ ಬಿಜೆಪಿ ಪಕ್ಷ ಕೆಣಕಿದೆ ಡಿ ಕೆ ಶಿವಕುಮಾರ್ ಅವರ. ರಾಯಚೂರಿನಲ್ಲಿ ಫುಡ್ ಕಿಟ್ಗೆ ಮುಗಿಬಿದ್ದಿದ್ದಾರೆ ಜನ. ಕಾರ್ಮಿಕ ಇಲಾಖೆ ವತಿಯಿಂದ ಕಿಟ್ ವಿತರಣೆ ಮಾಡಲಾಗಿರುವಂಥದ್ದು. ಮಾಸ್ಕ್, ಸಾಮಾಜಿಕ ಅಂತರವನ್ನು ಮರೆತಿದ್ದಾರೆ ಕಾರ್ಮಿಕರು. ಬಾಲಕಿಯರ ವಸತಿ ನಿಲಯದ ಮುಂದೆ ಜನ ಜಂಗುಳಿ ಸೇರಿತ್ತು. ಚಿಕ್ಕ ಮಕ್ಕಳನ್ನ ಕರೆತಂದು ಕ್ಯೂ ನಿಂತಿದ್ದಾರೆ ಕಾರ್ಮಿಕರು. ಬೆಳಗ್ಗೆ 3 ಗಂಟೆಗೆ ಬಂದು ಕಾದು ಕೂತಿದ್ರು ಜನ. ಕೋವಿಡ್ ನಿಯಮ ಉಲ್ಲಂಘಿಸಿ ಕಿಟ್ ಅನ್ನು ಪಡಿಲಿಕ್ಕೆ ಜಮಾಯಿಸಿದ್ದಾರೆ ಜನ. ಅದ್ಯಾವ ರೀತಿಯಾಗಿ ಆಯೋಜನೆ ಮಾಡ್ತಾರೋ ಏನು? ಕಾರ್ಮಿಕರಿಗೆ ಕೊಡಲೇಬೇಕು ಅನ್ನುವಂಥದ್ದಿದ್ರೆ ಅವರ ಏರಿಯಾಗಳಿಗೆ ಹೋಗಿ ಅವರ ಮನೆಗಳಿಗೆ ಹಂಚಿಬಿಡ್ಬೋದು. ಈ ರೀತಿಯಾಗಿ ಬೇಕಾಬಿಟ್ಟಿಯಾಗಿ ಎಡಬಿಡಂಗಿತನದಿಂದ ಆಯೋಜನೆ ಮಾಡಿದಂಥ ಸಂದರ್ಭದಲ್ಲಿ ಪಾಪ ಬಡವರು ಎಲ್ಲರೂ ಕೂಡ ಸಿಗುತ್ತಲ್ಲಪ್ಪ ಒಂದು ಫುಡ್ ಕಿಟ್ಟು ಅನ್ನೋ ಕಾರಣಕ್ಕೆ ಹೋಗ್ತಾರೆ. ಯಾಕೆಂದರೆ ಕೊರೋನಾ ಅನ್ನೋದಕ್ಕಿಂತ ಅವರಿಗೆ ಮೇಯ್ನ್ ಆಗಿ ಹೊಟ್ಟೆಪಾಡು ಮುಖ್ಯ ಆಗಿರುತ್ತೆ. ಸೊ ಹೀಗಾಗಿ ಬಂದೇ ಬರ್ತಾರೆ. ಬಟ್ ಆಯೋಜನೆ ಮಾಡುವಂಥವರು ನೀಟಾಗಿ ಆಯೋಜನೆ ಮಾಡಿದ್ರೆ ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ಈ ರೀತಿಯಾಗಿ ಬೇಕಾಬಿಟ್ಟಿಯಾಗಿ ಏನೋ ಒಂದು ನಾವು ಕೊಡ್ತೀವಪ್ಪ, ಬಂದವ್ರು ಬನ್ನಿ ಇಸ್ಕೊಂಡು ಹೋಗಿ ಅಂತ ಮಾಡಿಬಿಟ್ರೆ ಹಿಂಗೆ ಪರಿಸ್ಥಿತಿ ನಿರ್ಮಾಣ ಆಗೋದು. ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಕಲಬುರಗಿಯ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ, ಸಾರಿ, ರಾಯಚೂರಿನ ಪ್ರತಿನಿಧಿ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸೊ ವಿಶ್ವನಾಥ್, ಗಮನಿಸ್ತಾ ಇದ್ವಿ ಅಷ್ಟೊಂದು ಜನ ಬಂದಿದ್ದಾರೆ, ಅಧಿಕಾರಿಗಳಿಗೆ ಸ್ವಲ್ಪನೂ ಕಾಮನ್ ಸೆನ್ಸ್ ಇರಲಿಲ್ವಾ ಯಾವ ರೀತಿಯಾಗಿ ಆಯೋಜನೆ ಮಾಡಬೇಕು ಅಂತ? ಯಾಕೆಂದರೆ ಸಾಕಷ್ಟು ಜಿಲ್ಲೆಗಳಲ್ಲಿ ನೋಡಿದ್ವಿ ಇದೇ ರೀತಿಯಾಗಿ ಕಾರ್ಮಿಕರಿಗೆ ಫುಡ್ ಕಿಟ್ಟನ್ನು ಕೊಡುವಂಥ ಸಂದರ್ಭದಲ್ಲಿ ಸೇರಿದ್ರು ಜನ. ಪೃಥ್ವಿರಾಜ್, ರಾಯಚೂರಿನಲ್ಲೂ ಕೂಡ ಏನು ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಡೆದಂತ ಪ್ರಕರಣ ರಾಜ್ಯದಲ್ಲೂ ಕೂಡ ನಡೆದಿದೆ. ಕಾರ್ಮಿಕ ಇಲಾಖೆಯಿಂದ ಏನು ಕಟ್ಟಡ ಕಾರ್ಮಿಕರಿಗೆ ಏನು ಫುಡ್ ಕಿಟ್ ಅನ್ನ ಕೊಡಬೇಕು ಅಂತಕ್ಕಂತಹ ನಿಟ್ಟಿನಲ್ಲಿ ಒಂದು ಆಯೋಜನೆ ಮಾಡಿದಂತಹ ಒಂದು ವಿಚಾರ ಇತ್ತು. ಸೊ 3:30 ಕಾರ್ಮಿಕರಿಗೆ ಫುಡ್ ವಿತರಣೆ ಮಾಡ್ತೀವಿ ಅಂತಕ್ಕಂತಹ ಬೋರ್ಡ್ ಅನ್ನ, ನೋಟಿಸ್ ಬೋರ್ಡ್ ಅನ್ನ ಹಾಕಿದ್ರು. ಆದ್ರೆ ಅದರ ಒಂದು ಅರಿವಿಲ್ಲದಂತ ಇದ್ದಂತಹ ಜನ 3:30 ಅಂತ ಹಾಕಿದ ಬೋರ್ಡ್ ಅನ್ನ ತಪ್ಪಾಗಿ ಭಾವಿಸಿ ಬೆಳಗ್ಗೆ 3 ಗಂಟೆಗೆ ಬಂದು ಕೂತಿರ್ತಕ್ಕಂಥದ್ದು ಕಂಡು ಬಂತು ಬೆಳಗ್ಗೆನೆ. ಹಾಗೆ ನಿಧಾನವಾಗಿ ಅವಧಿ ಆಗ್ತಾ ಇದ್ದಂತಾನೆ ಸಾಕಷ್ಟು ನೂರಾರು ಸಂಖ್ಯೆಯಲ್ಲಿ ಅಲ್ಲಿ ಜನಗಳು ಕಾರ್ಮಿಕರು ಜಮಾಯಿಸ್ತಾರೆ. ಆದ್ರೆ ಇವರನ್ನ ನಿಯಂತ್ರಣ ಮಾಡಬೇಕಾದಂತಹ ಅಧಿಕಾರಿಗಳು, ಇವರಿಗೆ ಸರಿಯಾದ ಮಾಹಿತಿಯನ್ನ ನೀಡಬೇಕಾದಂತಹ ಅಧಿಕಾರಿಗಳು ಅಲ್ಲಿ ಜನರಿಗೆ ಮಾಹಿತಿಯನ್ನ ನೀಡಿರೋದಿಲ್ಲ. ಹಾಗಾಗಿ ನೂರಾರು ಸಂಖ್ಯೆಯಲ್ಲಿ ಸೇರಿದ ಜನರನ್ನ ಅಲ್ಲಿ ನಿಯಂತ್ರಿಸೋದಕ್ಕೆ ಸಾಧ್ಯವಾಗೋದಿಲ್ಲ ಅಧಿಕಾರಿಗೆ. ಹಾಗಾಗಿ ಅಲ್ಲಿ ನೂಕು ನುಗ್ಗಲು ಉಂಟಾಗಿತ್ತು ಪೃಥ್ವಿ. ತದನಂತರದಲ್ಲಿ ಅನಿವಾರ್ಯವಾಗಿ ಅಧಿಕಾರಿಗಳು ಪೊಲೀಸರ ಮೊರೆ ಹೋಗ್ತಾರೆ. ಸ್ಥಳಕ್ಕೆ ಬಂದಂತಹ ಪೊಲೀಸರು ಅಲ್ಲಿ ಜಮಾಯಿಸಿದಂತಹ ಜನರನ್ನ ಕ್ಯೂ ಮೂಲಕ ಬರೋದಕ್ಕೆ ಹೇಳ್ತಾರೆ. ಆದ್ರೆ ಯಾವ ಜನನು ಕೂಡ ಪೊಲೀಸರ ಮಾತುಗಳನ್ನ ಕೇಳೋದಿಲ್ಲ. ಆ ಸಂದರ್ಭದಲ್ಲಿ ಪೊಲೀಸರು ಲಘುಲಾಟಿ ಪ್ರಹಾರವನ್ನು ಕೂಡ ನಡೆಸಿದಂತಹ ಘಟನೆ ರಾಯಚೂರಿನಲ್ಲಿ ನಡೆದಿದೆ. ಹೀಗಾಗಿ ಇನ್ನೂ ಕೂಡ ಅಲ್ಲಿ ಏನು ಬಾಲಕಿಯರ ವಸತಿ ನಿಲಯದಲ್ಲಿ ಏನು ಆಯೋಜನೆ ಮಾಡಿದ್ದಾರೆ ಕಾರ್ಮಿಕರಿಗೆ ಫುಡ್ ಕಿತ್ಕೊಳ್ಳೋದಕ್ಕೆ, ಅಲ್ಲಿ ಇನ್ನೂ ಕೂಡ ನೂರಾರು ಸಂಖ್ಯೆಯಲ್ಲಿ ಜನರು ಜಮಾಯಿಸಿದ್ದಾರೆ. ಸಾಮಾಜಿಕ ಅಂತರವನ್ನ ಬರೆತಿದ್ದಾರೆ, ಮಾಸ್ಕ್ ಅನ್ನು ಧರಿಸಿದೇನೆ, ಒಬ್ಬರು ಮುಗಿಬಿದ್ದು ಆ ಫುಡ್ ಕಿಟ್ ಅನ್ನು ಪಡೆಯೋದಕ್ಕೆ ಹರಸಾಹಸ ಪಡ್ತಾ ಇದ್ದಾರೆ ಪೃಥ್ವಿ. ಓಕೆ, ಥ್ಯಾಂಕ್ ಯು ವಿಶ್ವನಾಥ್ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಬೆಂಗಳೂರಿನಲ್ಲಿ ಅಪರಾಧ ಕೃತ್ಯಗಳಿಗೆ ಬ್ರೇಕ್ ಅನ್ನು ಹಾಕ್ಲಿಕ್ಕೆ ಪೊಲೀಸರು ಕಾರ್ಯಾಚರಣೆಯನ್ನು ಶುರು ಮಾಡಿದ್ದಾರೆ. ಇಂದು ಬೆಳ್ಳಂ ಬೆಳಗ್ಗೆ ನಗರದ 1000 ರೌಡಿ ಶೀಟರ್ಗಳ ಮನೆ ಮೇಲೆ ದಾಳಿಯನ್ನು ಮಾಡಿದ್ದಾರೆ. ರೌಡಿ ಶೀಟರ್ಗಳ ಮನೆಗಳಲ್ಲಿ ಶೋಧವನ್ನು ಮಾಡಲಾಗಿದೆ. ಅಡುಗೆ ಕೋಣೆ, ಬೆಡ್ರೂಮು, ಬೀರುಗಳಲ್ಲಿ ಶೋಧವನ್ನು ಮಾಡಿ ಮಾರಕಾಸ್ತ್ರಗಳು, ಗಾಂಜಾವನ್ನು ವಶಪಡಿಸಿಕೊಳ್ಳಲಾಗಿದೆ. ನಗರದ 8 ವಿಭಾಗದ ಪೊಲೀಸರಿಂದ ಏಕಕಾಲಕ್ಕೆ ದಾಳಿಯನ್ನು ಮಾಡಲಾಗಿದ್ದು ರೌಡಿಗಳಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಪೂರ್ವ ವಿಭಾಗದಲ್ಲಿ 154 ರೌಡಿಗಳ ಮನೆ ಮೇಲೆ ದಾಳಿಯನ್ನು ಮಾಡಿ 188 ಜನರನ್ನು ವಶಕ್ಕೆ ಪಡೆಯಲಾಗಿದೆ. ಹಾಗೆ ವೈಟ್ಫೀಲ್ಡ್ನಲ್ಲಿ 102 ಮತ್ತು ಒಂದು ಕಡೆ ಉತ್ತರ ವಿಭಾಗದಲ್ಲಿ 292, ಅದೇ ರೀತಿಯಾಗಿ ಪಶ್ಚಿಮ ವಿಭಾಗದಲ್ಲಿ 76, ಹಾಗೆ ಕೇಂದ್ರ ವಿಭಾಗದಲ್ಲಿ 107. ಈ ರೀತಿಯಾಗಿ ರೌಡಿಗಳ ಮನೆಗಳ ಮೇಲೆ ದಾಳಿಯನ್ನು ಮಾಡಿದ ನಂತರ ಅವರಿಗೆ ವಾರ್ನಿಂಗನ್ನು ಕೂಡ ನೀಡಲಾಗಿದೆ. ಹಾಗೆ ಯಲಹಂಕ ಮತ್ತು ವೈಟ್ಫೀಲ್ಡ್ ಏರಿಯಾಗಳಲ್ಲೂ ಕೂಡ ಅಷ್ಟೇ, ಪೊಲೀಸರು ರೇಡ್ ಮಾಡಿ ರೌಡಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಮಲಗಿದ್ದಂತ ರೌಡಿಗಳನ್ನ ಎಬ್ಬಿಸಿ ಅವರು ಮಾಡ್ತಾ ಇದ್ದಂತ ಅಪರಾಧ ಕೃತ್ಯಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೆಕ್ಸ್ಟ್ ಏನಾದರೂ ಬಾಲ ಬಿಚ್ಚಿದ್ರೆ ಸರಿ ಇರಲ್ಲ ಅನ್ನುವಂತ ವಾರ್ನಿಂಗ್ ಕೊಟ್ಟು ಬಂದಿದ್ದಾರೆ. ಯಲಹಂಕದಲ್ಲಿ 5 ಕೆಜಿ ಗಾಂಜಾವನ್ನ ಕೂಡ ಸೀಜ್ ಮಾಡಲಾಗಿದೆ. ಬೆಂಗಳೂರಿನ ಬಾಗಲಗುಂಟೆಯಲ್ಲೂ ಕೂಡ ಅಷ್ಟೇ, ರೌಡಿ ಶೀಟರ್ಗಳ ಮನೆಗಳ ಮೇಲೆ ಪೊಲೀಸರು ದಾಳಿಯನ್ನು ಮಾಡಿದ್ರು. ಬಾಗಲಗುಂಟೆ ಸಿಪಿಐ ಸುನಿಲ್ ನೇತೃತ್ವದಲ್ಲಿ 4 ತಂಡ ದಾಳಿಯನ್ನ ನಡೆಸಿ ಪರಿಶೀಲನೆ ಮಾಡಿದೆ. 70ಕ್ಕೂ ಹೆಚ್ಚು ರೌಡಿಗಳನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನು ಮಾಡಿದ್ದಾರೆ. ರೌಡಿಗಳಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ನೆಟ್ವರ್ಕ್ 18 ಫೆಡರಲ್ ಬ್ಯಾಂಕ್.